ಯಾವ್ಯಾವ ಥರ ಚೆನ್ನಾಗಿ ಫೋಟೋಸ್ ತೆಕ್ಕೊಬೋದು ಅಂತ ಗೂಗಲಲ್ಲಿ ಸರ್ಚ್ ಮಾಡಿ. ನಾವು ಬುಕ್ ಮಾಡಿರೋ ರೆಸಾರ್ಟ್ ಹೆಸರು ಚಿರೂಸ್ ಹೋಮ್ ಸ್ಟೇ ಅಂತ. ಇಲ್ಲಿ ನೋಡಿ ಬೆಳಗ್ಗೆನೆ 5:30ಗೆ ಎದ್ದು ಮುಳ್ಳಯ್ಯನಗಿರಿ ಹೋಗೋಣ ಅಂತ ಹೋಗ್ತಾ ಇದ್ದೀವಿ. ಬೆಳಿಗ್ಗೆ ಇಷ್ಟೊತ್ತಿಗೆ ಫುಲ್ಲು ಜಾಮ್ ಆಗಿಬಿಟ್ಟಿದೆ ರೋಡೆಲ್ಲ. ನೋಡಿ ತೋರಿಸ್ತೀನಿ. ನೋಡಿ ಈಗ ಟೈಮು ಇನ್ನೂ 5:45 ಆಗಿದೆ. ಸೊ ಹೇಳ್ದಂಗೆ ಫುಲ್ ಜಾಮ್ ಆಗಿದೆ. ಎಷ್ಟೊತ್ತಿಗೆ ಹೋಗ್ತೀವೋ ಗೊತ್ತಿಲ್ಲ ಮೇಲೆ. ಸೊ ನೋಡೋಣ ಬನ್ನಿ ಹೋಗೋಕ್ಕಾಗುತ್ತೋ ಇಲ್ವೋ ಅಂತ. If I saw another day, only to scream into the night. Nothing ever tries to change, even if I want to realize. 'Cause I've been sitting here, same old ways, taking off without the same mistake. Darling, where you going? It won't be as simple for you. ನೋಡಿ ಮುಳ್ಳಯ್ಯನಗಿರಿ ಹೋಗ್ತಾ ಇಲ್ಲ. ಎಂಟ್ರೆನ್ಸ್ ಬಂದಿದ ತಕ್ಷಣ ಕಾರ್ಗಳೆಲ್ಲ ಇಲ್ಲೇ ನಿಲ್ಸ್ಕೊತಾರೆ. ಬಟ್ ನೀವು ಇಲ್ಲಿಂದ ಮುಂದೆನೂ ಹೋಗ್ಬೋದು. ಈಗ ಮುಳ್ಳಯ್ಯನಗಿರಿ ಪಾರ್ಕಿಂಗ್ ಮೇಲೆ ಹೋದರೆ ಮಾಣಿಕ್ಯದಾರ, ಇಲ್ಲಿ ಕೆಳಗಡೆ ಹೋದರೆ ಗಾಳಿಕೆರೆ ಬರುತ್ತೆ. ಸೊ ಇಲ್ಲಿ ಮೇಲ್ಗಡೆ ಫುಲ್ ರೋಡ್ಸ್ ಎಲ್ಲ ಫುಲ್ಲು ಹಾಳಾಗಿದ್ದಾವೆ. ಸೊ ನಮ್ಮ ಕಾರಲ್ಲಿ ಹೋಗೋಣ ಅಂತ ಆಗಿಲ್ಲ ಅಂತ ಇಲ್ಲಿ ಜೀಪಲ್ಲಿ ಹೋಗೋಣ ಅಂತ ಡಿಸೈಡ್ ಮಾಡಿದ್ವಿ. ಸೊ ಒಂದು ಜೀಪ್ಗೆ ಶೇರಿಂಗಲ್ಲಿ 1500 ಅಂತೆ. ಸೊ ಜೀಪಲ್ಲಿ ಹೋಗೋಣ ಬನ್ನಿ ಮೇಲ್ವರೆಗೂ. ಹೇಗಿದೆ ವ್ಯೂ ಪಾಯಿಂಟ್ ಅಂತ ನೋಡ್ಕೊಂಡು ಬರೋಣ. ಮೇಲ್ಗಡೆ ಹೋದ್ಮೇಲೆ ನಿಮಗೆ 3 ಪ್ಲೇಸಸ್ ಸಿಗುತ್ತೆ. 2 ವ್ಯೂ ಪಾಯಿಂಟು, ಒಂದು ಶೂಟಿಂಗ್ ಪಾಯಿಂಟ್ ಅಂತ ಹೇಳ್ತಾ ಇದ್ರು, ಮತ್ತಿನ್ನೊಂದು ಝೀ ಪಾಯಿಂಟ್ ಅಂತ, ಮತ್ತಿನ್ನೊಂದು ಚಿಕ್ಕ ವಾಟರ್ ಫಾಲ್ಸು. ಸೊ ವಾಟರ್ ಫಾಲ್ಸ್ ಏನು ಅಷ್ಟೊಂದು ಚೆನ್ನಾಗಿರಲಿಲ್ಲ. If I saw another
to change, even if I want to realign. 'Cause I've been sitting here, same old ways, taking off without the same mistake. Can I leave it all behind? Follow all the leading signs. When the dark is growing and the light is closing in, tell me where you're going. Won't be a simple voyage. ಮಾಣಿಕ್ಯದಾರ ನೋಡ್ಕೊಂಡು ಬಂದಿದ್ದೀವಿ. ಈಗ ಹೆಬ್ಬೆ ಫಾಲ್ಸ್ ಕಡೆ ಹೋಗ್ತಾ ಇದ್ದೀವಿ. ಒಂದು ಜೀಪಿಗೆ 700 ಏನೋ ಕಾಸ್ಟ್ ಮಾಡ್ತಾ ಇದ್ದಾರೆ. 4-5 ಜಾಸ್ತಿ ಒಂದು ಜೀಪಲ್ಲಿ ಅಷ್ಟೇ. ಅದಕ್ಕಿಂತ ಜಾಸ್ತಿ ಜನನೆಲ್ಲ ಕೂರಿಸ್ಕೊಳ್ಳೋಣ. ಸೊ ಹೋಗಿ ನೋಡ್ಕೊಂಡು ಬರೋಣ ಬನ್ನಿ. ಏನೋ ಬಂದೆ ಬನ್ನಿ ಸರ್. ಮುಗಿದಿದೆ ಪ್ಲೇಸ್ ಎಲ್ಲ ನೋಡೋದು. ಸೊ ಈಗ ರೆಸಾರ್ಟ್ ಚೆಕ್ಔಟ್ ಮಾಡ್ತಿದ್ದೀವಿ. ಸೊ ಪ್ಲೇಸ್ ಎಲ್ಲ ನಿಮ್ಗೆ ಇಷ್ಟ ಆಯಿತು ಅನಿಸುತ್ತೆ. ಸೊ ಇಷ್ಟ ಆಗಿದರೆ ಪ್ಲೀಸ್ ವಿಡಿಯೋನ ಲೈಕ್ ಮಾಡಿಬಿಡಿ. ಲೈಕ್ ಮಾಡಿ ಹಾಗೆ ಚಾನಲ್ ಕೂಡ ಸಬ್ಸ್ಕ್ರೈಬ್ ಮಾಡಿಬಿಡಿ, ಮರಿಬೇಡಿ. ಸೊ ಮುಂದೆ ಇನ್ನೂ ಜಾಸ್ತಿ ವಿಡಿಯೋಸ್ ಬರೋದಿದೆ ಬೇಗನೆ. ಸೊ ಪಾಂಡಿಚೇರಿ ಸೀರೀಸ್ ಬರುತ್ತೆ. ಸೊ ನೋಡಬೇಕು ಅಂತಂದರೆ ಸಬ್ಸ್ಕ್ರೈಬ್ ಆಗಿಬಿಡಿ. ಎಲ್ಲರಿಗೂ ಶೇರ್ ಕೂಡ ಮಾಡಿ ಲಿಂಕ್ಸ್ನ. ಥ್ಯಾಂಕ್ ಯು ಸೋ ಮಚ್. ಥ್ಯಾಂಕ್ಸ್ ಗೈಸ್. ಬಾಯ್ ಬಾಯ್.